ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಷಟ್ಪದಿಯ ಉಗಮ ಲಕ್ಷಣ ಬೆಳವಣಿಗೆ ವಿಷಯವನ್ನು ಕುರಿತು ನಿಮ್ಮ ಜೊತೆಯಲ್ಲಿ ಕೆಲವು ವಿಚಾರಗಳನ್ನು ಹಂಚಿಕೊಳ್ತೇನೆ. ಆರಂಭದಲ್ಲಿ ಕೆಲವು ಪ್ರಶ್ನೆಗಳನ್ನು ನಾನು ಎತ್ತುವ ಪ್ರಯತ್ನ ಮಾಡ್ತೇನೆ. ಅದು ಏನು ಅಂತಂದರೆ, ಒಂದು, ಷಟ್ಪದಿ ಅಂತಂದರೆ ಏನು? ಎರಡು, ಅದರ ಕಾಲ ಯಾವುದು? ಮೂರು, ಷಟ್ಪದಿಯ ಪ್ರಮುಖ ಕವಿಗಳು ಯಾರು? ನಾಲ್ಕು, ಷಟ್ಪದಿಯ ಲಕ್ಷಣವೇನು? ಐದು, ಷಟ್ಪದಿಯ ಸಾಹಿತ್ಯದ ಮಹತ್ವ ಇವತ್ತು ಯಾಕೆ ಬೇಕು? ಯಾಕೆಂತಂದರೆ ಲಿಟ್ರೇಚರ್ ಅನ್ನೋದು ಅದು ಕಂಟೆಂಪ್ರರಿ ರೆಲೆವೆನ್ಸ್. ಅದು 10ನೇ ಶತಮಾನ ಆಗಲಿ, 15ನೇ ಶತಮಾನ ಆಗಲಿ, 21ನೇ ಶತಮಾನಕ್ಕೆ ಲಿಟ್ರೇಚರ್ ಬೇಕು. ಹಾಗಿದ್ದಾಗ ಮಾತ್ರ ಅದಕ್ಕೆ ಮಹತ್ವ ಇರ್ತದೆ. ಅದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕು. ಮತ್ತು ಇನ್ನೊಂದು ಪ್ರಶ್ನೆ ಇದೆ, ನಾವು ಷಟ್ಪದಿನ ಯಾಕೆ ಓದಬೇಕು, ಕಾವ್ಯ ಯಾಕೆ ಬೇಕು, ಕಾವ್ಯದ ಪ್ರಯೋಜನ ಏನು ಅನ್ನೋ ವಿಚಾರಗಳ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗ ಆರಂಭದಲ್ಲಿ ಷಟ್ಪದಿ ಅಂತಂದರೆ ಏನು? ಷಟ್ ಅಂತಂದರೆ ಆರು, ಪದಿ ಅಂದರೆ ಸಾಲು. ನೋಡಿ ಎಷ್ಟು ಸರಳವಾಗಿದೆ, ಷಟ್ಪದಿ ಅಂತಂದರೆ ಆರು ಸಾಲಿನ ಪದ್ಯ. ಆಮೇಲೆ ಇದು ದೇಶಿ ಮಟ್ಟು, ದೇಶಿ ಮಟ್ಟು ಅಂದರೆ ಪದ್ಯ, ದೇಶಿ ಅಂತಂದರೆ ಪ್ರಾದೇಶಿಕತೆ, ಕನ್ನಡ, ಇದು ದೇಶಿ ಮಟ್ಟು ಅಂದರೆ ಅಚ್ಚಗನ್ನಡ ಛಂದಸ್ಸು ಷಟ್ಪದಿ. ಮತ್ತು ಇದನ್ನು ಬಹಳ ಸುಂದರವಾಗಿ ಆಡಬಹುದು, ಹಾಗಾಗಿ ಇದನ್ನು ಹಾಡು ಗಬ್ಬ ಅಂತ ನಾವು ಕರೀತೇವೆ. ಹಾಡು ಗಬ್ಬ, ಗಬ್ಬ ಅಂದರೆ ಕಾವ್ಯ. ತುಂಬ ಸೊಗಸಾಗಿ ಸುಶ್ರಾವ್ಯವಾಗಿ ಈ ಪದ್ಯಗಳನ್ನು ಹಾಡಬಹುದು, ಹಾಗಾಗಿ ಇದನ್ನು ಹಾಡು ಗಬ್ಬ ಅಂತ ಕರಿತೇವೆ. ಸಂಗೀತಕ್ಕೆ ತುಂಬ ಸುಂದರವಾಗಿ ಇದನ್ನು ಅಳವಡಿಸಬಹುದು, ಹಾಗಾಗಿ ಸಂಗೀತ ಪ್ರೇಮಿಗಳು ನಾವೆಲ್ಲ ಯಾರೆಲ್ಲ ಇದ್ದೇವೆ ಅವರಿಗೆ ತುಂಬ ಅಪ್ಯಾಯಮಾನ, ಇದು ತುಂಬ ಸಂತೋಷ ಕೊಡತಕ್ಕಂಥ ಒಂದು ಸಾಹಿತ್ಯ ಪ್ರಕಾರ. ಇದರ ಕಾಲ ಸುಮಾರು 15ನೇ ಶತಮಾನದಿಂದ 18ನೇ ಶತಮಾನ. ಈ ಶತಮಾನಗಳನ್ನು, ಇಷ್ಟು ಅವಧಿಯನ್ನು ನಾವು ಷಟ್ಪದಿ ಯುಗ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಪ್ರಶ್ನೆ, ಪ್ರಮುಖ ಷಟ್ಪದಿಕಾರರು ಯಾರು? ಬಹಳ ಮುಖ್ಯವಾಗಿ ಕೆಲವನ್ನು ನಾನು ಪ್ರಸ್ತಾಪ ಮಾಡ್ತೇನೆ, ಅನಂತರ ವಿಚಾರವನ್ನು ಮಂಡಿಸಲಿಕ್ಕಿದ್ದೇನೆ. ರಾಘವಂಕ, ಈ ಒಂದು ಬಹಳ ಪ್ರಸಿದ್ಧವಾದ ಕಾವ್ಯ ಹರಿಶ್ಚಂದ್ರ ಕಾವ್ಯ, ನಿಮಗೆಲ್ಲ ಗೊತ್ತಿದೆ. ಸಿದ್ಧರಾಮಚರಿತ್ರ, ಸೋಮನಾಥ ಚರಿತ್ರ, ವೀರೇಶ ಚರಿತ್ರೆ ಮುಂತಾದ ಕೃತಿಗಳನ್ನು ಇವನು ರಚನೆ ಮಾಡಿದ್ದಾನೆ. ಇವನು ಮೂಲತಃ ಹಂಪಿಯವನು. ಇವನಿಗೆ ಪಾಂಡಿತ್ಯ ಮತ್ತು ಪ್ರತಿಭೆ ಎರಡೂ ಇತ್ತು. ಇದು ಬಹಳ ಮುಖ್ಯವಾದ, ಪ್ರತಿಭೆ ಅನ್ನೋದು ಬೈ ಬರ್ತ್ ಬರ್ತಕ್ಕಂಥದ್ದು, ಅದು ನಮ್ಮೊಳಗೆ ಕೂತಿರ್ತದೆ, ಅವಕಾಶ ಬಂದಾಗ ಅದು ಉದ್ಬೋಧನಗೊಳ್ಳುತ್ತದೆ, ಅದು ಪ್ರತಿಭೆ, ಅದು ಸಂಪಾದನೆ ಮಾಡೋದಲ್ಲ. ಅದು ಆದರೆ ಪಾಂಡಿತ್ಯ ಅನ್ನೋದು ಸಂಪಾದನೆ ಮಾಡ್ತಕ್ಕಂಥದ್ದು. ಒಬ್ಬ ಕವಿಗೆ ಪ್ರತಿಭೆ, ಪಾಂಡಿತ್ಯ ಮತ್ತು ವ್ಯುತ್ಪತ್ತಿ, ಪೊಲಿಟಿಕ್ಸ್ ಅಲ್ಲಿ ಒಂದು ಮಾತಾಡ್ತಾರೆ ವ್ಯುತ್ಪತ್ತಿ ಅಂತೇಳಿ, ಅದು ಬೇಕು. ವ್ಯುತ್ಪತ್ತಿ ಅಂತಂದರೆ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳುವುದು. ಹಾಗಾಗಿ ಈ ಮೂರು ಇದ್ದವನು ಖಂಡಿತವಾಗಿ ಮಹಾಕವಿ ಆಗಬಲ್ಲ, ಒಬ್ಬ ಸಮರ್ಥ ಕವಿ ಆಗಬಲ್ಲ ಅನುಮಾನ ಇಲ್ಲ. ಹಾಗಾಗಿ ಇವನು ಎಲ್ಲ ಗುಣಗಳನ್ನು ಹೊಂದಿದ ಕವಿ ರಾಘವಂಕನಾಗಿದ್ದ. ಒಂದು ಇಂಟ್ರೆಸ್ಟಿಂಗ್ ಏನು ಅಂತಂದರೆ, ಇವರು ಮತ್ತು ಇವನ ಮಾವ ಹರಿಹರ, ಹರಿಹರ ಮತ್ತು ಅಳಿಯ ರಾಘವಂಕ ಇಬ್ಬರು ಕೂಡ ಒಂದೇ ಮನೆಯಲ್ಲಿದ್ದರು. ಇದು ಬಹಳ ವಿಚಿತ್ರವಾದ. ಇದು ಈಗ ಹರಿಹರ ಏನು ಮಾಡ್ತಾನೆ, ರಗಳೆಗಳನ್ನು ಬರೀತಾನೆ. ಆ ರಗಳೆಗಳು ಒಂದು ರೀತಿಯಲ್ಲಿ ದ್ವಿಪದಿಗಳು, ದ್ವಿಪದಿಗಳು ಅಂದರೆ ಎರಡು ಸಾಲು, ಆದಿಪ್ರಾಸ ಪ್ರಾಸ ಇರ್ತದೆ, ಆಮೇಲೆ ಅದು ಮುಗೀತದೆ, ಮತ್ತೆ ಅದು ಮುಂದುವರಿತದೆ. ಮಹಾಕವಿ ಹರಿಹರ ರಗಳಿಯನ್ನು ಸಮೃದ್ಧವಾಗಿ ಬಳಸಿಕೊಂಡು ಅದನ್ನು, ಅದರ ಯೌವನವನ್ನು ಸೂರೆ ಮಾಡಿಬಿಟ್ಟ. ಹಾಗಾಗಿ ಹಳಿ ಏನು ಮಾಡ್ತಾನೆ, ರಾಘವಂಕ ಮಾವನ ಹಾದಿಯನ್ನು ಬಿಟ್ಟು ಹೊಸ ಹಾದಿಯನ್ನು ಕಂಡುಕೊಳ್ತಾನೆ. ಆ ಹೊಸ ಹಾದಿ ಯಾವುದು ಅಂತಂದರೆ ಷಟ್ಪದಿ. ಮತ್ತು ಇವನ ಗುರು ಕೂಡ ಹರಿಹರನಾಗಿದ್ದ, ಮತ್ತು ದೀಕ್ಷೆ ಕೊಟ್ಟವನು ಕೂಡ ಹರಿಹರನೇ. ಹಾಗಾಗಿ ಹರಿಹರ ದೀಕ್ಷೆ ಕೊಟ್ಟ,
ರಾಘವಂಕನಿಗೆ. ಆದರೆ ರಾಘವಂಕ ಒಬ್ಬ ಅತ್ಯುತ್ತಮ ಕವಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅನಂತರ ಒಂದು ಪದ್ಯವನ್ನು ನಾನು ಮುಂದೆ ಹೇಳಲಿಕ್ಕಿದ್ದೇನೆ, ಆ ಸಂದರ್ಭದಲ್ಲಿ ಅದನ್ನು ಮುಂದೆ ಬಳಸ್ಕೊಳ್ತೇನೆ. ನೆಕ್ಸ್ಟ್ ಬಹಳ ಮುಖ್ಯವಾದವನು ಕುಮಾರವ್ಯಾಸ. ರಾಷ್ಟ್ರಕವಿ ಕುವೆಂಪು ಒಂದು ಮಾತು ಹೇಳ್ತಾರೆ, ಕುಮಾರವ್ಯಾಸ ನಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ನೋಡಿ ಎಷ್ಟು ಸ್ತುತಿ ಮಾತು, ಹೊಗಳಿಕೆ ಮಾತು ಕುವೆಂಪು ಅವರ ಮಾತು. ಕುಮಾರವ್ಯಾಸನು ಆಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತೇಳಿ. ನಂಗೆ ಭಾಳ ವಿಚಿತ್ರ ಇದೆ, ಇವನು ಹೆಸರು ನಾರಾಯಣಪ್ಪ ಅಂತೇಳಿ. ಗದಗ್ನವನು ಇವನು, ಕೋಳಿವಾಡದವನು. ಕೋಳಿವಾಡದಲ್ಲಿ ಗದಗ ಆ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಏನಿದೆ ಆ ದೇವಸ್ಥಾನದಲ್ಲಿ ಇವನು ಭಾಳ ಭರಮ ಭಕ್ತ ಇವನು, ಕೃಷ್ಣ ಭಕ್ತ ಇವನು. ಇವೊಂದು ವಿಶೇಷ ಏನು ಅಂತಂದರೆ ಬೆಳಗ್ಗೆ ಎದ್ದು ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ದೇವರಿಗೋಗಿ ನಮಸ್ಕಾರ ಮಾಡ್ತಾ ಇದ್ದ. ನಮಸ್ಕಾರ ಮಾಡಿ ಬಂದು ತಾನು ತನ್ನ ಗದುಗಿನ ಭಾರತ ಅಥವಾ ಕರ್ನಾಟಕ ಕಾದಂಬರಿ, ಸಾರಿ ಕರ್ನಾಟಕ ಕಥಾಮಂಜರಿ ಅಂತ ನಾವೇನು ಕರಿತೇವೆ, ಆ ಕರ್ನಾಟಕ ಕಥಾಮಂಜರಿಯನ್ನು ಅವನು ಬರೀತಾ ಇದ್ದ. ಆಮೇಲೆ ಆ ಮಡಿ ಬಟ್ಟೆ ಏನಿದೆ, ಊಟ ಬಟ್ಟೆ, ಅದು ಆ ಒದ್ದೆ ಹೋದ ಕೂಡಲೇ ಅಂದರೆ ಡ್ರೈ ಆದ ಕೂಡಲೇ ಅವನ ಕಾವ್ಯವನ್ನು ಬರೀಲಿಕ್ಕೆ ಆಗ್ತಾ ಇರಲಿಲ್ಲ ಅಂತೇಳಿ ಒಂದು ಪ್ರತೀತಿ. ಇವೆಲ್ಲವೂ ಪ್ರತೀತಿಗಳಿವೆಲ್ಲವೂ ಕೂಡ. ಅಂದರೆ ಇವನು ಮಹಾನ್ ಕೃಷ್ಣ ಭಕ್ತ ಅಂತ ಒಳ್ಳೆಯ ಕಾವ್ಯವನ್ನು, 10 ಪರ್ವಗಳನ್ನು ಅವನು ಬರೆದಿದ್ದಾನೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾದ್ದು, ಆ ಕುಮಾರವ್ಯಾಸನ ಬಗ್ಗೆ ನಾವು ಹೇಳಬೇಕಾದ್ದು, ಅವನು ವ್ಯಾಸನ ಕೊಟ್ಟ ಗೌರವ. ಆ ಗೌರವ ಎಂಥದ್ದು ಅಂತಂದರೆ, ಯಾಕೆಂತಂದರೆ ವ್ಯಾಸ ಮಹರ್ಷಿ ಮಹಾಭಾರತ ಬರೆದ ಸಂಸ್ಕೃತದಲ್ಲಿ, ಅದನ್ನು ಮೊದಲಿಗೆ ಕನ್ನಡದಲ್ಲಿ ಬರೆದವನು ಮಹಾಕವಿ ಪಂಪ, ಆಮೇಲೆ ಬರೆದವನು ಅಂತಂದರೆ ಎರಡನೆಯವನು ಕುಮಾರವ್ಯಾಸ. ಏಕೆಂದರೆ ನಾವು ಕನ್ನಡದಲ್ಲಿ ಪಂಪನಿಗೆ ಹೆಚ್ಚು ಮಹತ್ವ ಕೊಡ್ತೇವೆ. ಅವನು ಮಹಾಕವಿ, ಅವನು ನಾಡೋಜ, ಅವನ ಸಾಹಿತ್ಯ ಎಲ್ಲವನ್ನು ಕೂಡ ಹೇಳುತ್ತದೆ ಅಂತೇಳಿ ಒಂದು ನಮಗೆ ನಂಬಿಕೆ ಐತೆ, ಮತ್ತು ಸತ್ಯ ಕೂಡ ಹೌದು. ಆದರೆ ನನಗೆ ಕಾಣೋದು ಪಂಪನೆಷ್ಟು ಸಮರ್ಥ ಕವಿ, ಕುಮಾರವ್ಯಾಸ ಕೂಡ ಅಷ್ಟೇ ಸಮರ್ಥ ಕವಿ. ನೋಡಿ, ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು ಆ ವಿದ್ಯಾರ್ಥಿಗಳೇ. ಮುಂದಿನ ತರಗತಿಯಲ್ಲಿ ನಾನು ಈ ಮಾತುಗಳನ್ನು ಮುಂದುವರಿಸ್ತೇನೆ. ನಮಸ್ಕಾರ.